ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಎಮ್ಮ ಅಥವಾ ಮಲ್ಲಪ್ಪ ಜೋತಾರ್. ಆದ್ಮೇಲೆ ಈಗಾಗಲೇ ನಿಧಾನಕ್ಕೆ ಜಾತಿ ಗಣತಿಯ ಕಾವ್ಯ ಎಲ್ಲ ಏರ್ಲಿಕ್ಕೆ ಶುರುವಾಗಿಬಿಟ್ಟದೆ. ಅದರಲ್ಲೂ ಕಾಂತರಾಜ್ ವರದಿ ಪರಿಷ್ಕರಣಗೊಂಡ ಮತ್ತು ಹೊರಗೆ ಬಂದಂತರಂತೂ ಅದರಲ್ಲೂ ನಮ್ಮ ಸಿದ್ದರಾಮಯ್ಯನವರು ಇಲ್ಲ, ಇದನ್ನು ಅನುಷ್ಠಾನಗೊಳಿಸ್ತೀವಿ, ಕ್ಯಾಬಿನೆಟಲ್ಲಿ ಡಿಸ್ಕಷನ್ ಮಾಡ್ತೀವಿ ಅಂತ ಅಂದ ತಕ್ಷಣ ಮತ್ತೊಮ್ಮೆ ಇದು ಏನಪ್ಪ ಅಂದರೆ ತೀವ್ರವಾದಂತಹ ಒಂದು ವಾಗ್ದಾಳಿಗಳಿಗೆ ಒಳಗಾಗ್ಯದಂತೆ. ಇವತ್ತು ಬಿ ಜೆ ಪಿಗರಿಗೂ ಇದನ್ನು ವಿರೋಧಿಸ್ಲಿಕ್ಕೆ ಆಗ್ತಾಯಿಲ್ಲ, ಕಾಂಗ್ರೆಸ್ಸಿಗೂ ಇದನ್ನು ಅನುಷ್ಠಾನಗೊಳಿಸ್ಲಿಕ್ಕೆ ಆಗ್ತಾಯಿಲ್ಲ. ರಾಷ್ಟ್ರಮಟ್ಟದಲ್ಲಿ ನಮ್ಮ ರಾಹುಲ್ ಗಾಂಧಿಯವರು ಸಾಕಷ್ಟು ಮಾತಾಡ್ತಿದ್ದಾರೆ, ಜಾತಿ ಗಣತಿ ಮಾಡಿಸ್ತೀವಿ, ಜಾತಿ ಗಣತಿ ಮಾಡಿಸ್ತೀವಿ. ಯಾಕಂತಂದ್ರೆ ಎಲ್ಲರೂ ಪಾಲಿಸಿಗಲಿ, ಇದೇನು ಕೃತ್ರಿಮವಾದಂಥ 50% ರಿಸರ್ವೇಷನ್ ಇಟ್ಟಿದ್ದಾರೆ, ಇದನ್ನು ಮೀರಿ ಹೆಚ್ಚಿಗೆ ಅದನ್ನು ಮಾಡೋಣ ಅನ್ನೋಂಥದ್ದು ಅವರ ಒಂದು ವಾದ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂದರೆ ಇವತ್ತು ಅದನ್ನು ಅನುಷ್ಠಾನಗೊಳಿಸ್ಬೇಕು, ಸಿದ್ದರಾಮಯ್ಯರು ಇವತ್ತು ಚಲಪಡಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಅದು, ಅವರು ಅಷ್ಟು ಮೌನ ಇರ್ತಿದ್ರು, ಏನು ಸ್ವೀಕಾರಂತೆ ಮಾಡಿದರು ಕಾಂತರಾಜ್ ವರದಿಯನ್ನು, ಅದನ್ನು ಅಲ್ಲೇ ಮೂಲಿಗಿಟ್ಟಿದ್ರು. ಈಗ ಅನುಷ್ಠಾನಗೊಳಿಸುವಂಥ ಒಂದು ಮಾತು ಮಾತಾಡಲಿಕ್ಕಿದ್ದಾರೆ. ಕಾರಣ ಅಂದರೆ ಮುಡ ಮತ್ತು ವಾಲ್ಮೀಕಿ ಹಗರಣ ಅಂತೇಳಿ ನಮ್ಮ ಏನಪ್ಪ ಅಂದರೆ ವಿಜೇಂದ್ರ ಅವರು ಅಂದರೆ ರಾಜ್ಯ ಘಟಕದ ಬಿ ಜೆ ಪಿ ಅಧ್ಯಕ್ಷರು ಶುರು ಮಾಡಿಬಿಟ್ಟಿದ್ದಾರೆ. ಇಲ್ಲ, ಇದೊಂದು ರಾಜಕಾರಣ ಮುಡಾದಾಗ ಸಿಕ್ಕೊಂಡಿದ್ದಾರೆ, ಅದು ದಿಶಾವರು ಓಡಿಸಲು ಶುರು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ಇಲ್ಲೇ ಯಾಕಪ್ಪ ಹಿಂಗೆ ಹೇಳಿದ್ರು ಇವರು ಅಂದರೆ, ಅವ್ರಿಗೆ ಈ ಗಣತಿ ಬೇಡಾಗ್ಯದ. ಮೊದಲು ಕಾಂಗ್ರೆಸ್ ಅದೇ ರೀತಿ ಇತ್ತು. ಇತ್ತೀಚಿನ ದಿನದೊಳಗೆ ಈ ಒಂದು ರಾಹುಲ್ ಗಾಂಧಿಯವರು ಇಡೀ ದೇಶವನ್ನು ಸುತ್ತಾಕಿದ್ರಿಂದಾಗೆ ಇವತ್ತು ಅವ್ರಿಗೆ ಅನಿಸೋದಿಲ್ಲಪ್ಪ, ಇಲ್ಲೇ ಒ ಬಿ ಸಿ ಜನಕ್ಕಾಗಿರ್ಬೋದು, ಹಿಂದೂ ಜನಕ್ಕಾಗಿರ್ಬೋದು, ದಲಿತರಿಗೆ ಆಗಿರ್ಬೋದು, ಆದಿವಾಸಿಗಳಿಗೆ ಆಗಿರ್ಬೋದು, ಪೂರ್ಣ ಪ್ರಮಾಣವಾದಂತಹ ಒಂದು ಸವಲತ್ತುಗಳು ಸಿಕ್ಕಿಲ್ಲ, ಅದಕ್ಕೆ ಅದನ್ನು ಮಾಡೇ ಮಾಡ್ತೀನಿ ಅಧಿಕಾರಕ್ಕೆ ಬಂದು ಅಂತ ಹೇಳ್ತಾ ಇದ್ದಾರೆ. ಆ ನೆಲೆಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಒಂದು ದಿಟ್ಟು ಹೆಜ್ಜಿಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಯಾಕೆ ಅವರು ಇಡ್ತಿದ್ರು ಇಲ್ಲೋ ಗೊತ್ತಿಲ್ಲ. ಇದು ಇವತ್ತು ಅವ್ರು ಭ್ರಷ್ಟಾಚಾರದ ಆರೋಪಗಳ ಮಧ್ಯದಲ್ಲೇ ಅಥವಾ ಅದು ಸುಳಿಯಲ್ಲಿ ಸಿಲುಕಿಬಿಟ್ಬಿಟ್ಟಿದ್ದಾರೆ. ಅದನ್ನು ಹೊರಗೆ ಬರೋದು ಹೆಂಗಪ್ಪ ಅನ್ನೋದು ಅವ್ರಿಗೆ ತಿಳಿತಾ ಇಲ್ಲ. ಕೊನೆಗೆ ತಮ್ಮ ಮಿಸ್ಸಸ್ ಅವ್ರ ಕಡೆಯಿಂದ, ಪಾರ್ವತಿ ಅಮ್ಮನವ್ರ ಕಡೆಯಿಂದ ಆ ಒಂದು ಮುಡಾದ ಒಂದು ನಿವೇಶನಗಳನ್ನು ವಾಪಸ್ ಮಾಡಿಸೋಕೆ ಹಚ್ಚಿದ್ರು, ಮತ್ತೇನು ಮಾಡಿದರು, ಎಷ್ಟು ಸಾಧ್ಯದರೂ ಅದರ ಪ್ರಭಾವವನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈಗ ಅದೇ ಹಿನ್ನೆಲೆಯಲ್ಲಿ ಇದನ್ನು ಯಾವುದೋ ಪ್ರಸಂಗದಲ್ಲಿ ಏನಪ್ಪ ಅಂತಂದರೆ ಈ ತಂದು ನಿಲ್ಲಿಸೋಣ ಅಂತ ಒಂದು ಮಾತು ಮಾತಾಡಲಿಕ್ಕಿದ್ದಾರೆ. ಅದು ಕ್ಯಾಬಿನೆಟ್ ಮುಂದೆ ಇಟ್ಟು ಚರ್ಚೆ ಮಾಡಿ ಅಲ್ಲಿ ರಾಜಕೀಯ ಚಾಣಾಕ್ಸ್ತಾರೆ ಅದು. ಆದರೆ ಇಲ್ಲೇ ನಮ್ಮ ಬಿ ಕೆ ಹರಿಪ್ರಸಾದ್ ಅವರು ಏನಪ್ಪ ಅಂತಂದರೆ ವಿಧಾನ ಪರಿಷತ್ ಸದಸ್ಯರು ಅಷ್ಟಲ್ಲ, ಕಾಂಗ್ರೆಸ್ನಲ್ಲೇ ಭಾಳ ವರ್ಷಗಳಿಂದ ಇದ್ದಂಥವ್ರು ಮತ್ತೊಬ್ಬ ವಿಚಾರವಾದಿ. ಅವರ ಏನು ಹೇಳ್ತಾ ಇದ್ದಾರಪ್ಪ ಅಂದ್ರೆ, ಸಿದ್ದರಾಮಯ್ಯನವ್ರು ಹೇಳಿದಂಥ ವಿಷಯ ಸರಿ ಅದ, ಆದರೆ ಸರ್ಕಾರ ಬಿದ್ದರೆ ಬೇಡಿ, ಅದರ ವರದಿ ಜಾರಿಗೆ ತೊಗೊಂಬರ್ರಿ. ಯಾಕಂದರೆ ಈಗಾಗಲೇ ಸಿದ್ದರಾಮಯ್ಯ ಇವರಿಗೆ ಟಗಪ್ ವಾರದ, ಇದು ನಮಗೂ ನಿಮಗೆ ಗೊತ್ತಿದ್ದ ವಿಷಯ ಅದ. ಯಾಕಂದರೆ ಸಿದ್ದರಾಮಯ್ಯನವರು ಎಲ್ಲರನ್ನು ಒಪ್ಪಿಸಿಕೊಂಡು ತರಬೇಕಂತ ಅವ್ರಿಗೆ, ಇದರಲ್ಲೇ ಈ ಒಂದು ಜಾಲದಲ್ಲಿ ಬಿ ಜೆ ಪಿನ ಕೆಡಬೇಕು, ತಾವು ಸುರಕ್ಷಿತವಾಗಿರಬೇಕು ಅನ್ನುವಂಥದ್ದು. ಯಾಕಂದರೆ ಅದನ್ನು ಜಾರಿಗೆ ತಂದರೆ ಇವತ್ತು ಲಿಂಗಾಯತ್ ಮತ್ತು ಒಕ್ಕಲಿ ಲೋಕಗಳು ವಿರೋಧವಾಗಿದ್ದಿಲ್ಲವಂಥ ಎಲ್ಲ ಸಾಹಿತ್ಯಗಳಿದ್ದಾವೆ. ಅದಕ್ಕಾಗಿ ಅದನ್ನು ತಂದು ಅವ್ರದ್ದು ವಿಶ್ವಾಸಕ್ಕೆ ಹೋಗ್ಬೇಕಾದ್ರೆ ಕಾಂಗ್ರೆಸ್ನಲ್ಲೇ ಬಿ ಜೆ ಪಿ ಕಾಂಗ್ರೆಸ್ನಲ್ಲೇ ಆಗಿರ್ಬೋದು, ಬಿ ಜೆ ಪಿಲಿ ಆಗಿರ್ಬೋದು, ಲಿಂಗಾಯತರು ಇದ್ದಾರೆ ಮತ್ತು ಜೊತೆಗೆ ಒಕ್ಕಲಿಗರು ಇದ್ದಾರೆ, ಸಾಕಷ್ಟು ಅವರು ಇವತ್ತಿನ ಈ ರಾಜ್ಯದ ಒಂದು ಸುಖವನ್ನು ಅನುಭವಿಸಿದ್ದಾರೆ. ಅನೇಕ ಮುಖ್ಯಮಂತ್ರಿಗಳು ಒಕ್ಕಲಿಗರು ಮತ್ತು ಲಿಂಗಾಯತರಾಗಿದ್ದಾರೆ. ಇಲ್ಲಿವರಿಗೆ ಒಬ್ಬರು ಒಬ್ಬರು ಸಹ ಒಬ್ಬ ಎಸ್ ಸಿ ಇಲ್ಲಿ ಮುಖ್ಯಮಂತ್ರಿ ಆಗಿಲ್ಲ. ಆದರೆ ಬೆಳಿಗ್ಗೆ ಭಾಳ ದಿನಗಳಿಂದ ಅದು ಹಿಂದೆ ಅವ್ರು ಬಿ ರಾಜಶೇಖರವ್ರನ್ನಲ್ಲಿತ್ತು, ಮಾಡ್ತಾರೆ ಅಂತ ಇದ್ರು. ಕಡೆಗೆ ಅವ್ರನ್ನ ಏನಪ್ಪ ಅಂದರೆ ಕೇರಳದ ಏನಪ್ಪ ಉಪ ರಾಜ್ಯಪಾಲನ ಮಾಡಿ ಕಳಿಸಿಬಿಟ್ರು, ಮತ್ತು ಅವು ಇನ್ನುಳಿದವರು ಆ ಮಟ್ಟಿಗೆ ಬೆಳೀಲಿಲ್ಲ. ಇವತ್ತು ಪರಮೇಶ್ವರ ಅಯ್ಯನವರು ಬಂದಿದ್ದಾರೆ ಎಸ್ ಸಿ ಮಟ್ಟದಲ್ಲ, ಮೊದಲು ನಮ್ಮ ಖರ್ಗೆ ಅವರು ಇದ್ದಾರೆ. ಮತ್ತು ಖರ್ಗೆ ಅವ್ರಿಗಂತೂ ವಿಶೇಷವಾಗಿ ಏನಪ್ಪ ಅಂದರೆ ಈಗ ಆಸಕ್ತಿ ಕಡಿಮೆ ಆಗಿದ್ರು ಏನೋ ನಂಗೆ ಮುಖ್ಯಮಂತ್ರಿ ಬೇಡಪ್ಪ ಅನ್ನುವಂಥ ಮಟ್ಟಿಗೆ ಬಂದಿದ್ದಾರೆ. ಯಾಕೆಂತಂದರೆ ನಾವು ಜೀವನದೆಲ್ಲ ಅನುಭವಿಸಿದ್ದೀನಿ, ಇದೊಂದು ಮತ್ತು ಪ್ರಾಬ್ಲಮ್ ಬ್ಯಾಡ ನನಗೆ ಮುಖ್ಯಮಂತ್ರಿ ಹೊಸದಂತ ಅನ್ನೋದು ಇರ್ಬೋದು. ಮತ್ತು ಅದು ಆದರೂ ಸಹಿತ ಭಾಳಷ್ಟು ಬರೋದಿಲ್ಲಪ್ಪ ಅನ್ನೋದು ಮಹತ್ವ ಅವ್ರಿಗೆ ಕಾಯ್ದಿರ್ಬೋದು, ಅದೇನಿದ್ರು ಅವ್ರು ಬಿಟ್ಟಂಥ ವಿಷಯ. ಆದರೆ ಒಬ್ಬ ಮೊದಲಿಂದ ಅವ್ರು ನೋಡ್ತಾ ಬಂದಿದ್ದು ನಾವು ಖರ್ಗೆ ಅವರು ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಇದರಲ್ಲಿ ಎರಡು ಮಾತ್ರ ಇಲ್ಲ. ಇವರಾಗಿರ್ಬೋದು ಹಿಂದೆ ಮಿತ್ರ ಧರ್ಮಸಿಂಗ್ರವರಾಗಿರ್ಬೋದು, ಇವರೆಲ್ಲರೂ ತಮ್ಮನ್ನಂಥ ಪಕ್ಷಕ್ಕೆ ಒಂದಿತ್ತು ಹೊಂದಾಣಿಕೆ ಮಾಡ್ಕೊಂಡ್ಬಂದಂಥವ್ರು ಅದ್ರ ಜೊತೆ ಗುರುತಿಸ್ಕೊಂಡವರು. ಇಂಥಲ್ಲೇ ಇವರು ಇದ್ದಂಥವ್ರು ಏನಪ್ಪ ಅಂತಂದ್ರೆ ಈ ಒಂದು ನೆಲೆಯಲ್ಲಿ ಅವರು ಈ ಒಂದು ನಮ್ಮ ಈ ಮೀಸಲಾತಿ ಹೋರಾಟದಲ್ಲಿ ಈ ಈ ಒಂದು ಏನಪ್ಪ ಅಂತಂದ್ರೆ ರಿಸರ್ವೇಷನ್ನ ಬರಲಿ ಅನ್ನೋದು ಅವ್ರು ತಲೆಯಲ್ಲದ. ಆದರೆ ಇಲ್ಲಿ ಏನಪ್ಪ ಅಂದರೆ ಸಂಕ್ಷಿಪ್ತವಾಗಿ ಅಥವಾ ಅಷ್ಟ ಮುಖ್ಯವಾಗಿ ಮಾತಾಡುವಂಥದ್ದು, ಈಗ ಈ ಒಂದು ಲಿಂಗಾಯತ್ ಮತ್ತು
ನಮ್ಮ ವಕ್ರಿಗಳಾವೆ. ಇದು ಜೋರ್ದಾರಾಗಿ ಒಂದು ವಿಷಯವನ್ನು ಈ ವರದಿ ಅನುಷ್ಠಾನಗೊಳಿಸಬಾರ್ದು ಅನ್ನುವಂಥ ವಿಚಾರ ಜೋರು ಹೇಳ್ತಾ ಇದ್ದವು. ಹಾಗಂದರೆ ಒಪ್ಪನ್ನ ಇಲ್ಲಿಯ ಶಾಸಕರು ಅದರ ತರಬಾರದು ಅಂತ ಜಾಗಕ್ಕೆ ಹೋಗ್ತಾ ಇಲ್ಲ, ಅದು ತಪ್ಪಿಸೋದು ಹೆಂಗೆ ಅಂತ ವಿಚಾರ ಮಾಡ್ತಾ ಇದ್ದಾರೆ ಎಲ್ಲರೂ. ಕಾಂಗ್ರೆಸ್ನಲ್ಲಿಯ ಲಿಂಗಾಯತ ಒಕ್ಕರಿಗಳಿರ್ಬೋದು ಅಥವಾ ಬಿ ಜೆ ಪಿಯಲ್ಲಿರ್ಬೋದು ಜೆ ಡಿ ಎಸ್ನಲ್ಲಿರ್ಬೋದು. ಮತ್ತು ಆಲ್ರೆಡಿ ನೀವು ಇದ್ರದ್ದು ರಿಸಲ್ಟ್ ನೋಡಿದ್ದೀನಿ. ನಾವು ಈ ಸಿದ್ದರಾಮಯ್ಯನವರು ಈ ಗಲತಿ ಒಂದು ಸ್ವೀಕಾರ ಮಾಡಿದಾಗನ ಇವು ವಿರೋಧ ಹೆಚ್ಚಾಗಿ ಮಣ್ಣಿನಂಥ ಲೋಕಸಭಾ ಚುನಾವಣೆಯಲ್ಲಿ ಲಿಂಗಾಯತ್ ಮತ್ತು ಈ ಒಂದು ಒಕ್ಕಲಿಗರು ಒಂದಾಗೆ ಈ ಸಿದ್ದರಾಮಯ್ಯನ ಸೋಲಿಸುವಂಥ ಪ್ಲಾನ್ ಮಾಡಿದ್ದು ನೀವು ಗಮನಿಸಿದ್ದು ಸೂಕ್ಷ್ಮವಾಗಿ. ಯಾಕೆಂತಂದರೆ ಮತ್ತು ಇಲ್ಲಾದರೆ ಅವ್ರು 19 ಸೀಟ್ ಬರೋ ಭಾಳ ಕಷ್ಟ ಇತ್ತು. ಇನ್ನೂ ಸ್ವಲ್ಪ ಬರ್ತಿದ್ದು ಏನೋ ಬಿ ಜೆ ಪಿ ಇರೋದು, ಆದರೆ ಅವರಿದ್ದಂಥವ್ರು ಕೇವಲ ಲಿಂಗಾಯತ್ ಮತ್ತು ಒಕ್ಕಲು ಲಾಭಿ ಮಾಡಿದ್ದಕ್ಕಾಗಿ ಹೆಚ್ಚು ಮುಂದೆ ಅನ್ನೋಂಥ ವಾದಗಳು ಇದ್ದಾವೆ. ಅಂದರೆ ಅವರಲ್ಲಿ ಒಕ್ಕಟ್ಟದ ಒಂದು ಆರ್ಥಿಕ ಸುಭದ್ರ ಇದ್ದಾರೆ, ಅವ್ರು ಒಂದಾಗಿ ಮಾಡುವಂಥ ಕೆಲಸಗಳು ಇದ್ದಾವೆ ಇಲ್ಲಿ. ಹೀಗಾಗಿ ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಮುಖ್ಯಮಂತ್ರಿಗಳು ಹೆಚ್ಚು ಕಡಿಮೆ ಒಕ್ಕಲಿಗರು ಮತ್ತು ಲಿಂಗಾಯತರು, ಏನೋ ಇತ್ತೀಚೆಗೆ ಒಂದು ಅಲ್ಲೊಂದು ಇಲ್ಲೊಂದೆಲ್ಲೋ ಒಂದಿಷ್ಟು ಓ ಬಿ ಸಿ ಜನ ಇರ್ಬೋದು, ನಮ್ಮ ಸಿದ್ದರಾಮಯ್ಯನ ಹಿಡ್ಕೊಂಡು ಅಥವಾ ಹಿಂದೆ ಅರಸರವ್ರನ್ನ ಹಿಡ್ಕೊಂಡು ಆಗಿರ್ಬೋದು. ಅಂದರೆ ಇವೆಲ್ಲನೂ ನಾವು ಅಭ್ಯಾಸ ಮಾಡಿದಾಗ ಇವತ್ತಿನ ಸ್ಥಿತಿ ಒಳಗೆ ಇದು ಈ ಸಹಜವಾಗಿ ಅಧಿಕಾರ ಹೋಗ್ತದೆ ಅಂದ್ಕೊಳ್ಳ ಎರಡೂ ಸಮುದಾಯಗಳೆಲ್ಲ ಇವ್ರ ಬಗ್ಗೆ ಒಂದು ವಿರೋಧ ಇದ್ದೇ ಇರ್ತದೆ, ಅದು ಪ್ರಶ್ನೆ ಇಲ್ಲ. ಹೀಗೆ ನಾಳೆ ನಮಗೆ ಅಧಿಕಾರ ಹೋದಿತ್ತು ಅನ್ನೋ ಭಯ ಇಲ್ಲಿಯ ಕಾಂಗ್ರೆಸ್ನಲ್ಲಿಯ ಈ ಲಿಂಗಾಯತ್ ಮತ್ತು ಒಕ್ಕಲಿಗ ಲಾಬಿದವ್ರಿಗೆ ಚಿಂತೆ ಆಗಿಬಿಟ್ಟದ. ಮತ್ತು ಅವರು ಅಷ್ಟೇ ಯಾಕಪ್ಪ ಅಂದ್ರೆ ನಾಳೆ ಏನಾದರೂ ಇದು ಅನುಷ್ಠಾನಗೊಳಿಸಿದ್ರೆ ಜಾತಿ ಗಣತಿಯನ್ನು ರಾಜಕೀಯವಾಗಿ ಅಲ್ಲ, ಸಾಮಾಜಿಕವಾಗಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಈ ಒಂದು ರಿಸರ್ವೇಷನ್ ತರಿಸುವಾಗೆ ಸರ್ವೆ ಮಾಡಿಸಿದ್ರು ಅವರು. ಇದು ಅನುಷ್ಠಾನಗೊಂಡ್ರೆ ಲಿಂಗಾಯತ್ ಮತ್ತು ಒಕ್ಕಲಿಗ ಸಮುದಾಯಗಳು ಚಿಟ್ಟಿ ಹೇಳ್ತಾವೆ ನಮ್ಮ ವಿರೋಧಾಗ್ತಾವೆ ಅಂತ ಭಯ ಅದ. ಅದಕ್ಕೆ ಇನ್ನುಳಿದ ನಾಯಕರು ಯಾರೂ ಅಷ್ಟು ಧೈರ್ಯ ಹೇಳ್ತಾ ಇಲ್ಲ, ಇದು ಮಾಡಿರಿ ಮಾಡಿತೀರಿ ಸಚಿವ ಸಂಪುಟ ಮುಂದೆ ಇಡೂನು ಆಮೇಲೆ ತೊಗೊಳ್ಳೋನು ಅಂತದ. ಯಾಕಂದರೆ ನಾಳೆ ನಾವು ಸಿಕ್ಕೊಂಡು ಒದ್ದಾಡಬಾರ್ದು, ನಾಳೆ ಆಯ್ಕೆಯಾಗಿ ಬರಬೇಕಲ್ರಿ ಅವರು ಈ ಒಂದು ವಿಧಾನಸಭೆಗೆ. ಅದಕ್ಕಾಗಿ ಈ ಯಾವುದೇ ಪಕ್ಷ ಆದರೂ ಇದರ ಅನುಷ್ಠಾನ ಕೊಡಿಸ ಹಿಂದೆ ಮುಂದೆ ಮಾಡ್ತಾಯಿದ್ದ. ಅದು ಗೊತ್ತಿದ್ದಂಥ ಇಲ್ಲಿಯ ಕೆಲವು ನಾಯಕರು ಏನು ಮಾಡ್ತಾಯಿದ್ದಾರಪ್ಪ ಅಂದರೆ ಬೆರಿಕ್ತನ ಮಾಡಿ ಇವತ್ತು ಬಿ ಜೆ ಪಿಗೆ ಅದರಲ್ಲೂ ಹಂಗಾರೆ ತೊಗೊಂಬರಪ್ಪ, ನಾವು ಗಣತಿ ಬೇಡ ಅಂತೇಳಿಲ್ಲ, ಆದರೆ ಅದು ವೈಜ್ಞಾನಿಕವಾಗಿ ಆಗಲಿ ಅನ್ನೋದಷ್ಟೇ ನಮ್ಮದು ವಾದ ಅಂತ ಹೇಳ್ಕೊಂತಾರೆ. ಯಾಕೆ ವಿರೋಧ ಮಾಡಿಲ್ಲ, ಇನ್ನುಳಿದ ಸಮುದಾಯದವರು ಇವತ್ತು ಎಂದು ನಿಲ್ಲುವ ಸಾಧ್ಯತೆಗಳು ಅದಾವೆ, ಇವ್ರು ಓಟ್ಗಳು ಬರೋ ಸಾಧ್ಯತೆಗಳು ಕಡಿಮೆ ಇದಾವೆ. ಇದು ಸಹಿತ ಭಯ ಬಿ ಜೆ ಪಿಗರಿಗೆ ಹೇಳಿದರೆ ಕಾಂಗ್ರೆಸ್ಸಿಗರು ಇದೇ ಕಾರಣ ಆಗುತ್ತಾರೆ, ಲಿಂಗಾಯತ ನಮ್ಗೆ ವಿರೋಧಿ ಆಗ್ತಾರೆ, ಒಕ್ಕರಿಗೆ ನಮ್ಗೆ ವಿರೋಧಿ ಆಗ್ತಾರೆ ಅನ್ನುವಂಥದ್ದು. ಇಬ್ಬರು ಭಯ ಅಷ್ಟೇ ಸತ್ಯದ. ಅಂದರೆ ಇವರು ಒಳಗೆ ಬಡ ಮನಸ್ಸು ಏನಪ್ಪ ಅಂದರೆ ಎರಡೂ ಪಾರ್ಟಿಗಳದ್ದು ಜಾತಿ ಗಣತಿ ಮಾಡಿಸೋ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಎಲ್ಲ ಶಾಸಕರು ಅವ್ರ ಭಯಕ್ಕೆ ಆಗಿದೆ. ಬಟ್ ಆದರೆ ಇವತ್ತು ಸಿದ್ದರಾಮಯ್ಯನವರಿಗೆ ಅನಿವಾರ್ಯ ಆಗಿದೆ. ಯಾಕಂದರೆ ಮೇಲ್ಜಾತಿ ಲಿಂಗಾಯತ್ ಮತ್ತು ಒಕ್ಕಲಾಭಿ ಅಂತ ನಮ್ಮ ಸಿದ್ದರಾಮಯ್ಯವ್ರಿಗೆ ಬೆಂಬಲ ಸೂಚಿಸೋದು ಅನ್ನೋದು ಸ್ವತಃ ಸಿದ್ದರಾಮಯ್ಯವ್ರಿಗೆ ಗೊತ್ತಾಗಿದೆ, ಕನ್ಫರ್ಮ್ ಅದ. ಅದಕ್ಕಾಗಿ ಅವ್ರು ಇದನ್ನು ಯಾವುದೋ ಪ್ರಸಂಗದೊಳಗೆ ಈ ತಮ್ಮೇಲೆ ಬಂದ ಆರೋಪಗಳಿಂದ ದಿಶಾಭ ಮಾಡಿಸಲು ಅಂತ ಇಟ್ಕೊಳ್ಳೋ ನಾವು ಇವತ್ತು ಈ ಒಂದು ಅನುಷ್ಠಾನಗೊಳಿಸಲಿಕ್ಕೆ ಹೊರಟಿದ್ದಾರೆ. ಯಾವುದೇ ರೂಪದಾಗ ಅನುಷ್ಠಾನಗೊಳಿಸ್ರಿ, ಇದು ಅನುಷ್ಠಾನಗೊಳ್ಳಲೇಬೇಕಂತ ವಿಷಯ ಆಗಿದೆ. ಅದಕ್ಕಾಗಿನೇ ಇವತ್ತು ನಮ್ಮ ಬಿ ಕೆ ಹರಿಪ್ರಸಾದ್ ಇವರು ಅಧಿಕಾರಕ್ಕೆ ಹಿಂದೆ ಚರ್ಪಡಿಸೋರಣ್ಣ, ಈ ಸಿದ್ದರಾಮಯ್ಯ ಜೋಡಿ ಕಾಂಪಿಟೇಷನ್ ಮಾಡಿದಾರಣ್ಣ. ಆದರೆ ಇವರಿಗೆ ಅದು ಸಿಕ್ಕಿಲ್ಲ ಅನ್ನೋದು ನಿಮಗೆ ಗೊತ್ತದ ನಮಗೂ ಗೊತ್ತದ. ಹೀಗಾಗಿ ಅವ್ರು ಏನು ಮಾಡಬೇಕಿದ್ರೊಳಗೆ ಅನ್ನೋದು ತಿಳಿಯಲ್ಲ, ಅದು ಇದನ್ನು ಅವಕಾಶ ಬಂದು ಬಿಡ್ತವ್ರಿಗೆ. ಅದಕ್ಕೆ ಸರ್ಕಾರ ಬಿದ್ದರೆ ಬೀಳಿ ಅದರ ವರದಿ ಜಾರಿಗೆ ತುಂಬರ್ರಿ, ಅನುಷ್ಠಾನಗೊಳಿಸ್ರಿ ಅಂತ ಸ್ಪಷ್ಟವಾದ ಸಂದೇಶವನ್ನು ನಮ್ಮ ಏನಪ್ಪ ಅಂದರೆ ಬಿ ಕೆ ಹರಿಪ್ರಸಾದ್ ಅವರು ಹೇಳಿದ್ದಾರೆ. ಅಂದರೆ ಏನಪ್ಪ ಅಂದರೆ ಇದರ ಅರ್ಥ ಈ ನೆಪದ ಜ್ಞಾಪದಿಂದ ಆದರೂ ಸಹಿತ ಹಿಂದುಳಿದವರು ದಲಿತರು ಮುಂದೆ ಜೊತೆಗೆ ನಮ್ಮ ಆದಿವಾಸಿಗಳು ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋದು ಒಂದು ದೊಡ್ಡ ಮನಸ್ಸು ಇರ್ಬೋದಲ್ಲಿ ಅಥವಾ ರಾಜಕೀಯ ಕಾರಣಕ್ಕೆ ಹೇಳ್ತಾ ಇರ್ಬೋದು. ಇನ್ನು ಇಲ್ಲ ನಿಶ್ಚಿತವಾಗಿ ನಮ್ಮ ಸಿದ್ದರಾಮಯ್ಯವರು ಇದನ್ನು ತರು ಮನಸ್ಸದನ ಅಂತ ಇನ್ನೊಂದು ಪ್ರಶ್ನೆಗೆ ಹೇಳ್ತಿದ್ದೆ ಹೇಳಲಿಕ್ಕೆತ್ತದ. ಅವ್ರಿಗೆ ಒಂದು ಹರಿಬಿಟ್ಟು ತೇಲಿಬಿಟ್ರು ಅವರು ಅಂದರೆ ಡಿಸ್ಕಷನ್ ದಿಶಾಭ್ರಮ ಮಾಡೋದ್ರಾಗಿ ಅವ್ರಿಗೇನು ಬೇಕಾಗಿದೆಪ್ಪ ಅಂದರೆ ಸದ ಈ ಮುಡಾ ಮತ್ತು ವಾಲ್ಮೀಕಿ ಏನು ರಿಸರ್ವ್ ಇವದವಲ್ಲ ಇವು ಹಗರಣಾಗಿ ಕೂತಿದ್ದಾವೆ ಇವತ್ತು, ಅವುಗಳಿಂದ ಜನರ ಮನಸ್ಸನ್ನು ಬೇರೆ ಕಡೆ ಹೇಳಬೇಕಾಗಿದೆ ಅನ್ನೋದ್ರಲ್ಲೇ ಅದರಲ್ಲೇ ಸತ್ಯಾಂಶದ ಇಲ್ಲಂತಲ್ಲ. ಯಾಕಂದರೆ ಸಿದ್ದರಾಮಯ್ಯವ್ರು ಬೇರೆ ಹಾಜರ ಕಾಣ್ತಾ ಇಲ್ಲ ಇವತ್ತು. ಯಾವ ಹಾಜರಿಂದ ಹೋದರೂ ಇವತ್ತು ಒಕ್ಕಟ್ಟದ ಬಿ ಜೆ ಪಿಗಳಲ್ಲೇ ಮತ್ತು ಜೆ ಡಿ ಎಸ್ನವರಲ್ಲೇ ಇಬ್ಬರೂ ಅಷ್ಟ ಪ್ರಬಲರಿದ್ದಾರೆ. ಮತ್ತು ಇನ್ನೊಂದು ರೀತಿ ವಿರೋಧ ಪಕ್ಷ ಭಾಳ ಪ್ರಬಲವಾಗಿದೆ. ಹೇಗಿದ್ರೆ ಆ ವಿಷಯ ತೆಗೆದುಕೊಂಡ್ಬರ್ತಾ ಇದ್ದ ಅದು ರಾಜ್ಯಪಾಲರ ಜೊತೆಗೂಡಿದ್ದಾರೆ. ರಾಜ್ಯಪಾಲರ ರೀತಿ ನಿಮಗೆ ಗೊತ್ತದ ಆರಂಭದಿಂದಲೂ, ಕೇವಲ ನಾವು ಈ ಬಿ ಜೆ ಪಿ ಸಮಯದಲ್ಲಿ ಅಥವಾ ಮೋದಿಯವ್ರ ಕಾಲದಲ್ಲಿ ಅಂತ ಏನಲ್ಲ, ಹಿಂದಿನ ಇಂದಿರಾಜಿಯವ್ರ ಕಾಲದಲ್ಲೂ ಸಹಿತ ಅಥವಾ ರಾಜೀವ್ ಗಾಂಧಿಯವ್ರ ಕಾಲದಲ್ಲೂ ಸಹಿತ ಈ ರಾಜ್ಯಪಾಲರು ಕೇಂದ್ರ ಸರ್ಕಾರಕ್ಕೆ ನಿಷ್ಠೆ ಅಂತ ತೋರಿಸೋದು ಬಂದಿದ್ದು ನಾವು ನೋಡ್ಕೊಂಡು ಬಂದಿದ್ದೀವಿ. ಹೀಗಾಗಿ ಈ ರಾಜ್ಯಪಾಲರ ಜೊತೆಗೂಡಿದ್ದರಿಂದಾಗಿ ಇವತ್ತು
ನಮ್ಮ ಸಿದ್ದರಾಮಯ್ಯನವರು ಭಾಳ ತಲ್ಲನಗೊಳಗಾಗಿದ್ದಾರೆ, ಹೆಂಗೆ ಪೈ ಸಾಲ್ವ್ ಮಾಡೋದು ಅಂತ. ಇಂಥ ಸಂದರ್ಭದಲ್ಲಿ ಅವ್ರನ್ನ ತೇರಿಬಿಟ್ಟಿದ್ದಾರೆ, ಇಲ್ಲ ಅದನ್ನು ಅನುಷ್ಠಾನಗೊಳಿಸಬೇಕಾಗಿದೆ, ಆದರೆ ಕ್ಯಾಬಿನೆಟ್ ಅನ್ನೋದು ಮಾಡ್ತೀವಿ ಅಂತ. ಇನ್ನು ಕ್ಯಾಬಿನೆಟ್ ಅದು ಜೋರ್ದಾರಿ ಬರೋದಾಗೋದು, ಅದ್ರ ಜೊತೆಗೆ ಪರಾದು ವಾದಾಗುವಂಥ ಸಾಧ್ಯತೆಗಳಿದ್ದಾವೆ, ಇಲ್ಲಂತಲ್ಲ. ಆದರೆ ಅದು ಅಷ್ಟು ಸರಳವಾಗಿ ಅಸ್ತಿತ್ವಕ್ಕೆ ಬರೋದು ಅಥವಾ ಅನುಷ್ಠಾನಕ್ಕೆ ಬರೋದು ಅಷ್ಟು ಸುಲಭ ಇಲ್ಲ. ಯಾಕೆಂದರೆ ಲಿಂಗಾಯತ್ ಮತ್ತು ಮೇಲ್ವರ್ಣೀಯ ಜನ್ಯ ಜಾತಿಗಳ ಅಥವಾ ನಮ್ಮ ಒಕ್ಕಲಿಗರ ಪೂರ್ಣ ಪ್ರಮಾಣದ ವಿರೋಧ ಅದಕ್ಕಲ್ಲ. ಅದಕ್ಕಾಗಿ ನಮ್ಗೆ ಇನ್ನೊಂದು ಸರ್ವೆ ಮಾಡಿರಿ, ಇನ್ನೊಂದು ಸರ್ವೆ ಮಾಡಿರಿ, ಇದು ವೈಜ್ಞಾನಿಕ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬ್ಯಾಡ ಅಂತ ಹೇಳಿದರೆ ಅವ್ರದ್ದೆಲ್ಲ ಹೊರಟು ಹೋಗ್ತಾ ಗೊತ್ತದವ್ರಿಗೆ, ಇದು ಬ್ಯಾಡ ರೀ, ಸರ್ವೆ ಸರಿ ಇಲ್ಲ ಅನ್ನೋಕ್ಕಿಂತಲೂ ಇಲ್ಲ ಏನಾಯ್ತು ವೈಜ್ಞಾನಿಕ ಆಗಿಲ್ಲ ಅನ್ನುವಂಥದ್ದು ಒಂದು ಪಾಯಿಂಟ್ ಇಟ್ಕೊಂಡು ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅದೇ ಅಂತಂದಾರೆ ಇವತ್ತು ಕಾಂಗ್ರೆಸ್ ಇವರು, ಅಲ್ರಿ ನಾವು ತರದೇ ಇದ್ದರೆ ನೀವು ತಂದಿಲ್ಲ ಅಂತ ನಾವು ಕೇಳ್ತೀರಿ, ಯಾಕೆ ಅನುಷ್ಠಾನಗೊಳಿಸಲ್ಲ ಅಂತ ಕೇಳ್ತೀರಿ. ಅನುಷ್ಠಾನಗೊಳಿಸ್ತೀವಿ ಅಂದಾಗ ಯಾಕೆ ಅನುಷ್ಠಾನಗೊಳಿಸ್ತೀರಿ, ವೈಜ್ಞಾನಿಕವಾಗಿಲ್ಲ ಅಂತ ಹೇಳ್ತೀರಿ. ಏನು ನಿಮ್ಮದು ಆ ವಿರೋಧ ಪಕ್ಷದವ್ರಿಗೂ, ಒಂದು ಸೈಡ್ರೇ ಆಗಿರಿ, ಆ ಕಡೆ ಆಗಿರಿ, ಈ ಕಡೆ ಆಗಿರಿ, ಇಲ್ಲ ಅನುಷ್ಠಾನಗೊಳಿಸಬೇಕಪ್ಪ ಅಂದ್ರೆ ಹೇಳಿ, ಇಲ್ಲ ವಿರೋಧನ ಮಾಡಿ, ಹಿಂಗೆ ಟಾಂಟ್ ಕೊಡ್ತಾ ಇದ್ದಾರೆ. ಯಾಕೆ ಟಾಂಟ್ ಕೊಡ್ತಾ ಇದ್ದಾರಪ್ಪ ಅಂತಂದ್ರೆ ಅವ್ರಿಗೂ ಹಿಂದುಳಿದವ್ರದ್ದು ಮತ್ತು ದಲಿತರದ್ದು ಮತ್ತು ಆದಿವಾಸಿಗಳದ್ದು ಓಟ್ ಬೇಕು ಅವ್ರಿಗೆ, ಮತ್ತು ಅದನ್ನು ಹೆಂಗೆ ವಿರೋಧ ಮಾಡ್ತಾರೆ ಅವರು. ಅದಕ್ಕಾಗಿ ಇವತ್ತಿನ ಈ ದೇಶದ ಚಿತ್ರಣ ಬಂದ ಐತಿ, ಇವತ್ತು ರಾಜಕೀಯ ಚಿತ್ರಣ. ಯಾವಾಗ ಇಲ್ಲಿ ಒಂದು ಕೆಲವೊಂದು ಇಷ್ಟು ಇತ್ತೀಚೆಗೆ ವಾದಗಳು ಬೆಳೆದು ಬರ್ತಾ ಇದ್ದಾವೆ, ಇಲ್ಲ ಸರ್ವೆ ಆಗಬೇಕು ಸರ್ವೆ ಬೇಕು ಅನ್ನೋ ನೆಲದಲ್ಲ ನೆಟ್ಟ ನೆಲೆ ಆ ನಿಟ್ಟಿನಲ್ಲಿ ವಿಚಾರ ಮಾಡಿದಾಗ ಹೌದಲ್ಲ, ಯಾಕೆ ಆಗಬಾರ್ದು ಸರ್ವೆ ಅವ್ರದ್ದು, ಎಲ್ಲ ಜನ ಎಷ್ಟು ಪ್ರಮಾಣದಲ್ಲಿ ಇದ್ದಾರೆ, ಆ ಪ್ರಮಾಣದಲ್ಲಿ ಅವ್ರು ರಿಸರ್ವೇಷನ್ ಅಥವಾ ಮೀಸಲಾತಿ ಕೊಡೋಕ್ಕೆ ಸಾಧ್ಯ ಇದೆ ಅನ್ನೋಂಥ ಮಾತು ಕ್ಲಿಯರ್ ಆಗ್ತಾ ಆಗ್ತಾನೆ ಅನ್ನೋದು. ಈಗ ಜನಸಾಮಾನ್ಯರು ಸಹಿತ ಹೌದು ಒಮ್ಮೆ ಆಗಲಿ, ಅದು ಏನು ರೈತ ಆಗಿಬಿಡಲಿ, ಎಷ್ಟು ಜನಸಂಖ್ಯೆ ಅದಾರ, ಯಾರು ಎಷ್ಟೆಷ್ಟದಾರ, ಒಮ್ಮೆ ಸರ್ವೆ ಆಗಲಿ ಅಂತ ಸಹಜವಾಗಿ ಚರ್ಚೆ ಬಂದದ್ದು. ಈ ಚರ್ಚೆ ಭಾಳ ತೀವ್ರವಾಗಿ ನಡೆಯುತ್ತಿತ್ತು ಇವತ್ತು, ಇನ್ನು ಮುಂದಿನ ದಿನದಲ್ಲೂ ಇನ್ನೂ ತೀವ್ರ ಆಗೋದನ್ನ ಇದು ಎಲ್ಲಿವರೆಗೆ ಅನುಷ್ಠಾನ ಕೊಡ್ತುಕೊಂಡ್ರೂ ಸಹಿತ ಮತ್ತೊಂದಿಷ್ಟು ಕೆಲವು ಜನ ಮುಂದುವರಿದಂತೆ ಕಾಟ ಮುಂದುವರಿದ ಒ ಬಿ ಸಿ ದಲಿತರ ಮತ್ತು ಮೇಲ್ಜಾತಿಯ ಜನ್ಯ ಜನರಕ್ಕೆ ವಿಶೇಷ ತಿಕ್ಕಾಟ ಆಗೋದು ಮಾತ್ರ ಗ್ಯಾರಂಟಿ ಅಂತೇಳಿ ಅನಿಸೋದು. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಈ ಒಂದು ಇಲೆಕ್ಷನ್ ಮ್ಯಾನಿಪುಲೇಷನ್ ಮಾಡೋದಾಗಿರ್ಬೋದು, ಇಲೆಕ್ಷನ್ ಗೆಲ್ಲುತ್ತಂತಲಾಗಿರ್ಬೋದು, ಇಲ್ಲಿಯೇ ಮುಂದುವರೆದ ಜನರ ಏನು ರಾಜಕಾರಣಿಗಳಿದ್ದಾರೆ ಅವ್ರಿಗೆ ಭಾಳ ಮನವರಿಕೆ ಅದ ಯಾವ ರೀತಿ ಮಾಡ್ತೀವಪ್ಪ ನಾವು ಇಲೆಕ್ಷನ್ ಅಂತೇಳಿ, ಅವ್ರಿಗೂ ಸಹಿತ ಇದನ್ನು ವಿರೋಧ ಮಾಡಲಿಕ್ಕೂ ಕಷ್ಟ ಆಗಿದೆ, ಸಪೋರ್ಟ್ ಮಾಡಲಿಕ್ಕೂ ಕಷ್ಟ ಆಗಿದೆ. ವಿರೋಧ ಮಾಡ್ತೀರಿ ದಲಿತರು ಹಿಂದುಳಿದವರು ಎಲ್ಲ ವಿರೋಧಗಳಾಗಿಬಿಡ್ತಾರೆ, ಒಪ್ತೀರಿ ಅವ್ರ ಪರ ಆಗ್ತೀರಿ, ನಮ್ಮ ಜನ ನಮಗೆ ಕೈ ಹಿಡಿದಿಲ್ಲ. ಆರ್ಥಿಕವಾಗಿ ಸುಭದ್ರವಾಗಿದ್ದಂಥವ್ರು ಯಾರಪ್ಪ ಈ ರಾಜ್ಯದಲ್ಲಿ ಅಂದರೆ ಲಿಂಗಾಯತ್ ಮತ್ತು ಒಕ್ಕರಿಗಳಾಗಿಬಿಡೋರು. ಹಿಂದುಳಿದವರು ಇದ್ದಾರೆ, ಸಬಲರಾದಂಥ ಆರ್ಥಿಕ ಪರಿಸ್ಥಿತಿ ಉಳ್ಳಂಥವ್ರು, ಆದರೆ ಪ್ರಮಾಣ ಕಡಿಮೆ ಅನ್ನುವಂಥ ಒಂದು ವಾದವಾದ. ಅದೇನೋ ಆಗಲಿ ಜಾತಿ ಗಣತಿ ಮಾತ್ರ ಇಲ್ಲಿ ಕರ್ನಾಟಕದಲ್ಲಿ ಅಷ್ಟು ಸುಲಭವಾಗಿ ಅನುಷ್ಠಾನ ಬರ್ತದಂತ ಈಗ ಅನ್ನಿಸ್ತಾ ಇಲ್ಲ. ಈ ಮಾತನ್ನು ಈಗಾಗಲೇ ಹಿಂದೆ ಹೇಳಿದೆ ನಾನು, ಇನ್ನೂ ಅದು ಸುಲಭ ಸಾಧ್ಯ ಇದ್ದಾಗ ಶುರು ಮಾಡಿದ್ದೀನಿ, ಹೇಳಿಕ್ಕೆ ಶುರು ಮಾಡಿದ್ದೀನಿ, ಎರಡು ಸುಲಭ ಆಗಲಿಕ್ಕಿಲ್ಲ ಅಂತ. ಮತ್ತು ಇವತ್ತೇನೋ ರಾಹುಲ್ ಗಾಂಧಿ ಅವರು ರಾಷ್ಟ್ರಮಟ್ಟದಾಗ ಏನೋ ನಾವು ಜಾತಿ ಗಣತಿ ಮಾಡಿಸ್ತೀನಿ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಇವತ್ತೇನು ನಮ್ಮ ಸಿದ್ದರಾಮಯ್ಯ ಪ್ರಾಬ್ಲಮ್ ಬರೋದೈತಿ, ಅದೇ ಪ್ರಾಬ್ಲಮ್ ಅಲ್ಲಿ ಕೇಂದ್ರ ನಾಳೆ ಬರೋದು ಅಂತ ಏನು ಗ್ಯಾರಂಟಿ ಐತಿ? ಇವು ಸಹಿತ ವಿಚಾರ ಮಾಡ್ಬೇಕಾಗಿದೆ. ಅದೇನೋ ಆದರೂ ಸಹಿತ ಇವತ್ತು ಈ ರಿಸರ್ವೇಷನ್ ಇದ್ದಿದ್ದ ಭಾಳಷ್ಟು ಚರ್ಚೆ ಆಗಲಿಕ್ಕೆ, ಚರ್ಚೆ ಆಗೋ ಜೊತೆಗೆ ಹೌದು ಬೈದು ಬೇಕು ಅನ್ನೋಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ಅಂತ ಹೇಳಿದ್ದೆ ನಿಮಗೆ, ಮೇಲ್ವರ್ಣೆ ಜನ್ಯ ಜಾತಿಗಳು ನಮಗೆ ಜಾತಿ ಸಹಿದ್ರೆ ಬೇಕಾಗಿಲ್ಲಪ್ಪ, ಈ ದೇಶ ಒಡಿದೈತಿ ಹಾಗೆ ಹೀಗೆ ಮಾತಾಡ್ತಿದ್ದಾರೆ. ದೇಶ ಒಡಿದಿಲ್ಲ, ಜಾತಿಗಳು ಇದ್ಕೊಂಡು ಇದು ಬಂದೈತಿ ಇಲ್ಲಿವರ ದೇಶ. ಅದಕ್ಕೆ ಈಗ ಈ ಜಾತಿ ಗಣತೆ ಬಗ್ಗೆ ಮಾತಾಡ್ತಾ ಕೊಡೋ ಬದಲು ಅನುಷ್ಠಾನಗೊಳಿಸಿದರೆ ಒಳ್ಳೆಯದು ಅನ್ನುವಂಥದ್ದು ಪ್ರಬಲವಾದಂಥ ಈ ಹಿಂದುಳಿದ ನಾಯಕರೆಲ್ಲರ ಅಭಿಪ್ರಾಯ ಆಗಲಿಕ್ಕಿರ್ತದ್ರಿ. ಯಾಕೆಂತಂದ್ರೆ ಇದು ನಿಲ್ಲದು ಬೇಡ ಅಂತ. ಅದಕ್ಕೆ ಹೇಳ್ತೀನಿ ನಿಮಗೆ, ಈ ಒಂದು ಏನಪ್ಪ ಅಂತಂದರೆ ನಮ್ಮ ಮೇನ್ ವಿಶೇಷವಾಗಿ ಈ ಹರಿಪ್ರಸಾದ್ ಅವರು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಏನಪ್ಪ ಅಂದ್ರೆ ಈ ಒಂದು ಏನು ಈ ಸರ್ಕಾರ ಸಹಿತ ಬಿದ್ದು ಅಡ್ಡಿಲ್ಲಪ್ಪ ನಮಗೆ ಇದು ಅನುಷ್ಠಾನಕ್ಕೆ ಒಳ್ಳೆಯ ಅಂತ. ಇನ್ನು ಯಾಕಂದರೆ ಇನ್ನು ಯಾರಿಂದೂ ಆಗೋದಿಲ್ಲ ಇದು ಅನ್ನುವಂಥ ನಾವು ಕನ್ಫರ್ಮ್ ಆದಂಥ ವಿಷಯ ಬಿ ಕೆ ಹರಿಪ್ರಸಾದ್ ಅವರಿಗೆ. ಯಾಕೆ ಈಗ ಅನುಕೂಲದ ಇವತ್ತು ಹಿಂದುಳಿದ ವರ್ಗಕ್ಕೆ ಸೇರಿದಂಥ ನಾಯಕರಿದ್ದಾರೆ ಇಲ್ಲಿ ಕರ್ನಾಟಕದಲ್ಲೇ, ಇಂಥವ್ರು ಮತ್ತೆ ಮರಳಿ ಬರಬೇಕಾದ್ರೆ ಎಷ್ಟೋ ವರ್ಷ ತೊಗೊಳ್ತಾವೆ, ಆಗಿದೆ ಆಗೋಗಿಂತಲೂ ಈಗ ಆಗಲಿ ಅನ್ನುವಂಥದ್ದು ಅವ್ರದ್ದು. ಆದರೆ ಅದೇ ಕಾರ್ಯಕ್ಕೆ ಅಧಿಕಾರ ಹೋಗ್ತಾನೋ ಭಯ. ಯಾಕಂದರೆ ಇದು ನಮ್ಮ ಒಕ್ಕಲಿಗರು ಮತ್ತು ಲಿಂಗಾಯತರು ಒಂದಾದ್ರಪ್ಪ ಅಂತಂದ್ರೆ ರಾಜ್ಯದ ರಾಜಕಾರಣ ತಿರುಗು ಪಡಿತದೆ, ಹೊಸ ರೂಪ ಪಡಿತದೆ ಅನ್ನುವಂಥ ಭಯ ಅನ್ನೋದು. ಹೀಗಾಗಿ ಈಗೇನು ಮಾಡಿದ್ದಾರೆ ಇವೆಲ್ಲ ಈ ಒಂದು ಏನೋ ಜಾತಿ ಗಣತಿ ಈಗಾಗಲೇ ಮಾಡಿದ್ರೆ 160 ಕೋಟಿ ರೂಪಾಯಿನೂ ಖರ್ಚಾಗಿದೆ ಅಂತ. ಈ ಒಂದು ಏನಪ್ಪ ಅಂತಂದ್ರೆ ಅದಕ್ಕಿನ್ನದ ಈ ಈ ಒಂದು ಹೊಸ ಮೀಸಲಾತಿ ಸಲುವಾಗಿ ಎಲ್ಲ ಪಾರ್ಟಿಗಳ ಮಧ್ಯೆಲ್ಲ ಏನನ್ನು ತೆಗೆದುಕೊಳ್ಬೇಕು ಆ ಡಿಸಿಷನ್ನು ಅನ್ನುವಂಥದ್ದು ಎಲ್ಲರಿಗೂ ಕಾಣಿಸಿದೆ ಮತ್ತು ಎಲ್ಲರಿಗೂ ಕನ್ಫರ್ಮ್ ಆಗಿದೆ. ನಾವು ಇದನ್ನು ವಿರೋಧ ಮಾಡಿದ್ರೆ ನಾವಿಲ್ಲಿ ಆರಿಸ್ಬೋದು ಕಷ್ಟದ. ಯಾಕಂದ್ರೆ ಈಗ ಎಷ್ಟು ಜನಸಂಖ್ಯೆ ಐತಿ, ಏನೈತಿ, ಎಂಥದ್ದು ಅಂತೇಳಿ ಸ್ಪಷ್ಟವಾಗಿ
ಗೊತ್ತಾಗ್ಯದ್ರಿ. ಅದಕ್ಕಾಗಿ ಅವರು ಸಹಿತ ಪೂರ್ಣ ಅವ್ರು ಒಂದು ಹೇಳಿದ್ದಾರೆ ಈ ವೈಜ್ಞಾನಿಕ ಆಗಿಲ್ಲ ಅಂತೇಳಿ. ಆಗ ನೀವು ಮಾಡಿಸ್ರಿ, ನೀವು ಮಾಡಿಸ್ರಿ ವೈಜ್ಞಾನಿಕವಾಗಿ ಅಂತೇಳಿ ಸಿದ್ದರಾಮಯ್ಯ ಎಲ್ಲರೂ ಅನ್ಬೋದು. ನೀವು ಮಾಡಿಸಿಲ್ಲ ಅದು ದುಡ್ಡು ಕೊಡ್ತೀವಿ ಅಂತೇಳಿ. ಯಾಕಂತಂದರೆ ಭಾಳ ಡಿಫ್ರೆನ್ಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವ ಗಣಿತ ಆದರೂ ಸಹಿತ ಒಂದು 50,000,000 50,000,000 ತನಕ ಅರ್ಧ ಮಾಡ್ಬೋದು. ಬಟ್ ಮ್ಯಾಕ್ಸಿಮಮ್ ಕೋಟಿ ಇರಲಿದ್ದಾಗ ನೀವು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದಲಿತರೆಲ್ಲ ಒಂದು ಕೋಟಿ ಮೇಲ್ಪಟ್ಟು ಜನ ಇದ್ದಾರೆ ಅಂತೇಳಿ ಈಗಾಗಲೇ ಕಾಂತರಾಜ್ ವರದಿ ಹೇಳಿದ. ಮತ್ತು ಅದು ಸುಳ್ಳು ನೀವು ಹೆಂಗೆ ಮಾಡೋರು? ಯಾಕಂದ್ರೆ ಈಗಂತೂ ಹಿಂದುಳಿದವರು ದಲಿತರು ಎಚ್ಚರಗೊಂಡಾರೆ ಇವರು. ಹೌದಪ್ಪ, ನಮ್ಮ ಹಕ್ಕು ನಮ್ಗೆ ಬೇಕಂತ. ಅದರಾಗೂ ಒಳ ಮೀಸಲಾತಿಯವರು ಹೋರಾಟ ಮಾಡ್ತಾ ಇದ್ದಾರೆ. ಒಳ ಮೀಸಲಾತಿ ಅವರು, ಹೊರ ಮೀಸಲಾತಿ ಅವರು, ಅದು ಒಟ್ಟು ಟೋಟಲ್ ಮೀಸಲಾತಿ ಅವರು, ಇವರೆಲ್ಲರೂ ಒಂದಾಗಿದ್ದಾರೆ. ಅದ್ರ ಜೋಡಿ ಓಬಿಸಿನ ಕೂಡಿರಪ್ಪ ಅಂತಂದ್ರೆ ಇದು ಭಾಳ ಗಟ್ಟಿ ಆಗ್ತದೆ. ಮತ್ತು ಯಾವುದೇ ಪಕ್ಷಕ್ಕೂ ಇದು ಕಬ್ಬಿಣದ ಕಡಲೆ ಆಗ್ತದೆ, ಮತ್ತು ವಿರೋಧ ಮಾಡಲಿಕ್ಕೂ ಆಗುವುದಿಲ್ಲ. ಎಲ್ಲರೂ ಅವ್ರು ಹಕ್ಕು ಕೇಳ್ತಾ ಇದ್ದಾರೆ ರೀ. ನಮಗೂ ಬೇಕಾದ ಮೀಸಲಾತಿ ಎಷ್ಟು ಪ್ರಮಾಣದಲ್ಲಿ ಇದ್ದೀವಪ್ಪ ನಾವು, ಆ ಪ್ರಮಾಣದ ಕೋಟ್ರಿ ಅಂತ ಕೇಳ್ತಾರೋ, ಅವ್ರಿಗೂ ಹಕ್ಕದ ಈ ದೇಶದ. ಅದಕ್ಕಾಗಿ ಒಟ್ಟಾರೆಗೆ ಈ ಒಂದು ಸಿದ್ದರಾಮಯ್ಯರು ಒಂದು ಜೇನು ಗುಡಿ ಕಲ್ಲು ಇಟ್ಟಿದ್ದಾರೆ ಅಂತ ಅನ್ನಿಸ್ತದೆ. ಬಟ್ ಇದು ಕಾಲದ ಅನಿವಾರ್ಯನೂ ಅದ. ಯಾಕಂದ್ರೆ ಒಮ್ಮೆ ಇದು ಫೈನಲ್ ಆಗಿಬಿಡ್ಬೇಕು. ಇದು ರೆಸಲ್ಯೂಷನ್ದು ಎಷ್ಟು ಈಗಾಗಲೇ ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿದಂಗೆ ಏನಪ್ಪ ಅಂದ್ರೆ 50% ಏನು ಹಾಕ್ಯಾರ, ಕ್ಯಾಪ್ ಹಾಕ್ಯಾರ, ಇದಿಲ್ಲ, ಇದು ಬಿಡಿಸಬೇಕು ಇದನ್ನು. ಇದು ಭಾಳಷ್ಟು ಜನರಿಗೆ, ಹಿಂದುಳಿದವರಿಗೆ ಭಾಳ ಹೊಡೆದು ಬಿದ್ದಿದೆ. ಅದಕ್ಕಾಗಿ ರೆಸಲ್ಯೂಷನ್ ಮತ್ತೆ ಪುನರ್ವಿಮರ್ಶೆ ಆಗಬೇಕಾದ್ರೆ ಮೊದಲ ಜಾತಿಗಳದ್ದು ಆಗಬೇಕು. ಅದು ಮಾಡಿದ್ದಾರೆ ಆ ನೆಪದಲ್ಲಿ ಇದಾಗಲಿ ಅಂತೇಳಿ ಸಾಹಿತ್ಯಗಳದ. ಮತ್ತು ರಾಹುಲ್ ಗಾಂಧಿಯವರು ಇದಕ್ಕೆ ಪ್ರೆಷರ್ ಮಾಡಿ ಮಾಡಿಸ್ತಾನಂತೂ ಅನಿಸ್ಲಿಕ್ಕಂಥದ್ದು. ಮತ್ತು ಸಿದ್ದರಾಮಯ್ಯನವರಿಗೂ ಇದನ್ನು ತರಲೇಬೇಕಾಗಿದೆ. ಇಲ್ಲಾಂದ್ರೆ ಅವರು ಈ ಜಂಗಿ ಕುಸ್ತಿಯಲ್ಲೇ, ಮುಡಾದ ಕುಸ್ತಿಯಲ್ಲೇ ಸೋಲು ಭಾಳ ಸಾಧ್ಯತೆಗಳಿದ್ದಾವೆ. ಮತ್ತು ಅಲ್ಲಿಯೂ ಸಹಿತ ಈಗಾಗಲೇ ದಲಿತ ಮುಖ್ಯಮಂತ್ರಿ ದುಣಿಗೆಪಿಸ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ. ಒಂದು ಕಡೆ ಇನ್ನೊಂದು ಕಡೆ ನಮ್ಮ ಏನಪ್ಪ ಅಂದ್ರೆ ಈ ಡಿ ಕೆ ಶಿ ಅವರು ಏನು ಮಾಡ್ತಾ ಇದ್ದಾರೆ. ಆದರೆ ಒಟ್ಟಿನಲ್ಲೇ ಈ ರಿಸರ್ವೇಷನ್ ಇದ್ದಂಥದ್ದು ಈ ನಾಡಿಗೆ ಭಾಳ ಅನಿವಾರ್ಯ ಇದೆ. ಮತ್ತು ಗಣತಿ ಜಾತಿ ಗಣತಿ ಆಗಲೇಬೇಕಾಗಿದೆ, ಆಗ್ಯದ. ಅದು ಸುಳ್ಳನವ್ರು ಬೇಕಾದ್ರೆ ಅವರು ಒಂದು ಮಾಡಿಸ್ಲಿ, ಯಾರು ಎಷ್ಟಾದ್ರು ಗೊತ್ತಾಗಲಿ, ಆದರೆ ಅವ್ರಿಗೆ ಗೊತ್ತಾಗಲಿ. ಅದರಿಂದ ಮುಂಬರುವ ದಿನಗಳಲ್ಲಿ ಪಾಪ ಹಿಂದುಳಿದವರಿಗೆ, ದಲಿತರಿಗೆ, ಮತ್ತು ಯಾವುದೋ ಈ ಮೇಲ್ವರ್ಣೀಯ ಜನ ಜಾತಿಗಳಲ್ಲಿ ಬಡವರಿದ್ದಾರೆ, ಅವ್ರ ಪರಿಸ್ಥಿತಿಗೆ ಅನುಗುಣವಾಗಿ ಎಲ್ಲರಿಗೂ ಒಂದು ರಿಸರ್ವೇಷನ್ ಸಿಗುವಂಥದ್ದು ಆಗಲಿ. ರಿಸರ್ವೇಷನ್ ಅಂದರೆ ಕೆಲವು ಜನರಿಗೆಲ್ಲ ಎಲ್ಲರಿಗೂ ಒಂದು ಸ್ವತಂತ್ರ ಶೋಷಿತವಾದಂಥ ಸಮುದಾಯಕ್ಕೆ, ಅಶ್ಪೃ ಸಮುದಾಯಕ್ಕೆ ಇತ್ತು ಅದು. ಈಗ ಎಲ್ಲರಿಗೂ ಮಾಡ್ತಾ ಇದ್ದೀರಿ, ಓ ಬಿ ಸಿಗೆ ಅದು ಮಾಡ್ರಿ ಅಂತ ತಪ್ಪಿಲ್ಲ ಅದರೊಳಗೆ. ಆದರೆ ಅದು ಅನುಷ್ಠಾನಗೊಳಿಸ್ಬೇಕು, ಗೊಳಿಸುವಂಥ ಅನಿವಾರ್ಯತೆ ಇವತ್ತು ಬಂದ ಅನ್ನೋದು ಅಷ್ಟೇ ಸತ್ಯದ. ಎಲ್ಲರಿಗೂ ಗೊತ್ತಾಗಿದೆ ನಾವು ಎಷ್ಟು ಇದ್ದೀವಿ ಅಂತೇಳಿ. ಅದಕ್ಕಾಗಿ ಅವರು ಜೋರು ಮಾಡ್ತಾಯಿದ್ದಾರೆ. ಮತ್ತು ಅದರಲ್ಲೂ ಬಿ ಕೆ ಹರಿಪ್ರಸಾದ್ ಅಂತವರಾಗಿರ್ಬೋದು, ಮತ್ತವರು ಆಗಿರ್ಬೋದು, ಅದನ್ನು ಬಿಡ್ತಾ ಇಲ್ಲ. ಅವ್ರು ಡಿ ಕೆ ಹೆಚ್ಚಿಗಾಗಿ ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ಅವ್ರ ಸಹೋದರ ಡಿ ಕೆ ಎಸ್ ವಿರೋಧ ಮಾಡ್ತಾ ಇದ್ದಾರೆ ಇದನ್ನು. ಯಾಕಂದ್ರೆ ಅವ್ರು ಒಕ್ಕಲಿಗಿರೋದ್ರಿಂದ ಒಕ್ಕಲಿಗೆ ವಿರೋಧ ತಮಗೆ ಬರ್ತದೆ ನಾಳೆ ಓಟ್ ಹೆಂಗೆ ಅಂತೇಳಿ ಕೆಲವೊಂದು ವಿಚಾರಗಳಲ್ಲಿ ಆ ವಿಷಯ ಉಳಿದಾವೆ. ಒಟ್ಟಾರೆಯಾಗಿ ಈ ಜಾತಿ ಗಣತಿ ಸಿದ್ದರಾಮಯ್ಯರ ಒಂದು ಏನಿದೆ ಶೈಕ್ಷಣಿಕ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸಮಸ್ಯೆಗಳ ಪರಿಹಾರಕ್ಕೆ ಒಂದು ಶುರುವಾಗ್ಯದ ಹೋರಾಟ ಈ ಒಂದು ರಿಸರ್ವೇಷನ್ ಇದು ಅನುಷ್ಠಾನಗೊಳ್ಳಿ ಅನ್ನೋದು ಭಾಳಷ್ಟು ಜನರ ಅಭಿಪ್ರಾಯ. ನಿಮ್ದು ಯಾವ ಅಭಿಪ್ರಾಯ? ಇದು ನಿಮಗೆ ಲೈಕ್ ಆಗಿರ್ಬೋದು, ಲೈಕ್ ಆಗದೇ ಇರ್ಬೋದು. ಲೈಕ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡೋದು ಬಿಡಕ್ಕೆ ಹೋಗ್ಬೇಡ್ರಿ. ಮತ್ತು ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇ ಸೀತಾರಾಮ್ ಸತ್ಯದ ಕೈಗಳಲ್ಲಿ ವಂದನೆಗಳು.